ನನ್ನ ಈ ಕಾಮ ಪ್ರೇಮ ಚೌದುರಂಗದಾಟದಲ್ಲಿ ಅಡ್ಡೈಸಿ ಬಂದ ನೀನ್ಯಾವನಲೇ ಮಗಲೇ. ನಿತ್ಯ ಸಮಾಜದಲ್ಲಿ ಆಗುತ್ತಿರುವ ನಿಮ್ಮಿಂದ ಅನ್ಯಾಯಕ್ಕೆ ಹೆಗಲು ಕೊಟ್ಟು ನಿಮ್ಮಂತವರ ಕಣ್ಣು ಕಿತ್ತು ನಿಮ್ಮ ಬಿಸಿ ರಕ್ತ ಕುಡಿಯುವ ಸತ್ಯವಂತ ಅಂತ ನಾನು. ನಿಮ್ಮ ಬಿಸಿ ರಕ್ತ ಕುಡಿಯಬೇಕೆಂದು ಪಣ ತೊಟ್ಟಿರುವೆ ನಿತ್ಯ. ಲೇ ವಿಕ್ರಮ್, ಇವನು ಅಂತಿಂತಹ ಸತ್ಯನಲ್ಲ. ನಿತ್ಯ ಸಮಾಜದಲ್ಲಿ ನಿಮ್ಮಿಂದ ಆಗುತ್ತಿರುವ ಅನ್ಯಾಯಕ್ಕೆ ಹೆಗಲು ಕೊಟ್ಟು ಭುಗಿಲೆತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಕಿಡಿಕಾರಿ ಧರ್ಮ ಸಾಮ್ರಾಜ್ಯ ನಿರ್ಮಿಸಬೇಕೆಂದು ಹಠ ತೊಟ್ಟಿರುವ ಪರಮ ಸತ್ಯ. ಪರಮ ಸತ್ಯ ಲೇ ಸತ್ಯ, ನಿನ್ನಂತ ಎಷ್ಟು ಕುನ್ನಿಗಳು ನನ್ನ ಸಾಹಸ ಸುಳಿಯಲ್ಲಿ ಸತ್ತು ಹೋಗಿರುವಾಗ ನಿನ್ನಂತವನ ಗಡ್ಡು ಬೆದರಿಕೆ ಹೆದರೋಲ್ಲ ವಿಕ್ರಮರಾಜ. ಮರ್ಯಾದೆಯಿಂದ ಈ ಬಾಲಿಯನ್ನು ಕೈ ಬಿಟ್ಟು ಹೋದರೆ ಸರಿ, ಇರದಿದ್ದರೆ ನಿನ್ನ ಗತಿ ಅದೋ ಗತಿಯಾಗಿತ್ತು. ಎಚ್ಚರ. ನಿನ್ನ ಎತ್ತರಿಕೆಯ ಮಾತಿಗೆ ಹೆದರಿಯೇ ಈ ಕುವರಿಯನ್ನು ನಿನ್ನ ಕೈ ಸಿಗಿಸಿ ಹೋಗಲು ನಾನೇನು ಹೇಳಿಯಲ್ಲ. ಒಮ್ಮೆ ಕಂಕಣ ಕಟ್ಟಿರೋ ರಂಗಕ್ಕೆ ವೇಳೆ ಕೊಟ್ಟು ಧುಮುಕಿದರೆ ನಿನ್ನಂತ ಸಾವಿರಾರ ಪುಣ್ಯಗಳ ರಕ್ತಾಣ ಒಂದೇ ಕ್ಷಣದಲ್ಲಿ ಚೀಪಿ ಬಿಡುತ್ತೇನೆ. ಹೆಣ್ಣೆಂದರೇನು? ನಮ್ಮ ಕರ್ನಾಟಕದ ಬಾವುಟದ ಚಿಹ್ನೆ, ಅರಿಚಿನ ಕುಂಕುಮ ಈ ಗರತಿಯರ ಸಂಕೇತ. ಒಂದು ವೇಳೆಯ ಬಾವುಟಾಣೆ ಮುಟ್ಟಿದ್ರೆ ಬಿಡಲ್ಲ. ಅಂಥದ್ರಲ್ಲಿ ನೀನು ನಿಜವಾದ ಹೆಣ್ಣನ್ನ ಮುಟ್ಟಿದಿ ಅಂದ ಮೇಲೆ ಈ ಕೊರಿಗಾರನ ಈ ನನ್ನ ಕೊಡ್ಲಿಯಿಂದಲೇ ನಿನ್ನನ್ನು ಕಚಕಚನೆ ಕಡಿದು ಹಾಕಿ ಬಿಡುತ್ತೇನೆ. ಲೇ ವಿಕ್ರಮ್, ನೀನು ಗಂಡು ಎನ್ನುವ ಗಂಡಸ್ತನ ನಿನ್ನಲ್ಲಿ ಇದ್ದರೆ ಹೊಟ್ಟು ಬಾರಲೇ ಇವಳನ್ನ ಇನ್ನೊಮ್ಮೆ. ಲೇ ಸತ್ಯವಂತ, ಈ ಮಾತನ್ನು ಮಾತಾಡೋಕ್ಕಿಂತ ಮುಂಚಿತವಾಗಿ ಹಿಂದೆ ಮಲತಾಯಿಯ ಕೊಲೆ ಆಯಿತಲ್ಲ, ಎಲ್ಲಿ ಅಡಿಗುತ್ತಲೇ ನಿನ್ನ ಗಂಡಸ್ತನ? ಆ ತಾಕತ್ತಿನ ತಲವಾರ್ ನಿನ್ನಲ್ಲಿ ಏನಾದರೂ ಇದ್ರೆ ಅದನ್ನ ತೊಳೆಸಲೇ ಮೊದಲು. ವಿಕ್ರಮ್ ವಿಕ್ರಮ್, ಮಲಗಿದ ಸರ್ಪವನ್ನೇ ಬಡಿದೆಬ್ಬಿಸಿ ನಿನ್ನ ಸಾವನ್ನೇ ಬರಮಾಡಿಕೊಂಡಿಯಲ್ಲೋ ಅದಮ. ಆ ನನ್ನ ಮಲತಾಯಿಯ ಪ್ರಾಣಕ್ಕೆ ಕಾರಣನಾದ ಪಾರಮನಾರೆಂದು ತಿಳಿದರೆ ಬರೇ 10 ಸೆಕೆಂಡಿನಲ್ಲಿ ಆ ಶಿಖಂಡಿಯ ನೆತ್ತಿಯನ್ನೇ ಚೀಳಿ ಬಿಡುತ್ತೇನೆ. ಈ ಆವೇಶದ ಅವಘಡದಲ್ಲಿ ನನ್ನ ಮುಂದೆ ನೀನು ಬಿಡದೆ ನಿಂತಿದ್ದೇ ಆದರೆ ಈ ನನ್ನ ಕೊಡಲಿಯಿಂದ ನಿನ್ನ ಕಚಕಚನೆ ಕಡಿದು ಹಾಕಿ ಬಿಡುತ್ತೇನೆ. ಲೇ ಸತ್ಯವಂತ, ಇದೊಂದು ಸಮಯ ಕಳೆದು ಹೋಗ್ಲಿ. ಮುಂದೆ ಯಾವತ್ತಾದರೂ ಈ ರತ್ನವನ್ನು ನನ್ನ ರತ್ನ ಮಂಚಕ್ಕೆ ಕರೆಸಿಕೊಳ್ಳದಿದ್ದರೆ ನನ್ನ ಹೆಸರು ವೀರ ಪರಾಕ್ರಮಿ ವಿಕ್ರಮಣೆ ಅಲ್ಲ. ಮಾಡ್ತೀನಿ. ನಿನ್ನ ಚಾಲೆಂಜಿಗೆ ನನ್ನ ರೇಂಜ್ ಎಂದು ಕಡಿಮೆಯಾಗಲ್ಲ ಮಿಸ್ಟರ್. ಓಹೋ, ಕಾವೇರಿ ಮೇಡಮ್ ಶ್ರೀಮಂತರ ಮಗಳು ಎಂದು ದುರಹಂಕಾರದಿಂದ ನಡೆದರೆ ಇದು ಹೀಗೆ ಆಗುವುದಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಆಯ್ತು, ಇರಲಿ, ಮನೆ ಕಡೆಗೆ ನಡೆಯಿರಿ. ನಿಲ್ಲು ಸತ್ಯವಂತ. ನೋಡಿ, ನೀವು ಎಂಥವ್ರು ಅಂತ ನನಗೀಗ ಗೊತ್ತಾಯ್ತು. ಅದು ಅಲ್ಲದೆ ಈ ಭೇಟಿಯಿಂದ ನನ್ನ ಮಾನ ಪ್ರಾಣ ಕಾಪಾಡಿದ್ರಲ್ಲ, ನಿಜವಾಗ್ಲೂ ನನ್ನ ಪಾಲನ ಧೀರರು ನೀವು. ಅಂದು ನೀವು ನಮ್ಮ ಮನೆಗೆ ಬಂದಾಗ ನಾನು ನಿಮಗೆ ಬಾಯಿಗೆ ಬಂದಂತೆ ಮಾತನಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಆಯ್ತು, ಇರಲಿ, ನೀವು ಮನೆ ಕಡೆ ಹೋಗಿರಿ, ನಾನು ಬರ್ತೀನಿ. ಒಂಟಿಯಾದ ಹೆಣ್ಣು ಬಹಳ ಹೊತ್ತು ನಿಲ್ಲಬಾರದು. ನಿಲ್ಲು ಸತ್ಯ. ನೋಡು, ನನ್ನಲ್ಲಿರುವ ದುರಂಕಾರದಿಂದ ದೂರಾಗಿ ನಾನು ನಿಮಗೆ ಮೊರೆ ಹೋಗಿದ್ದೇನೆ. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ಈ ನಿಮ್ಮ ಶೌರ್ಯ ಧೈರ್ಯವನ್ನು ನಾನು ತುಂಬಾನೇ ಮೆಚ್ಚಿಕೊಂಡಿದ್ದೇನೆ. ನನ್ನ ಧೈರ್ಯ ಮೆಚ್ಚಿಕೊಳ್ಳುವುದಕ್ಕಿಂತ ಮುಂಚಿತವಾಗಿ ನಿನ್ನ ಚಿಕ್ಕಮ್ಮನ ಸ್ಥಿತಿ ಅರ್ಥ ಮಾಡಿಕೊಂಡು ನಿನ್ನ ತಾಯಿಯ ಕೊಲೆ ಯಾರಿಂದ ಆಯಿತು ಅಂತ ಮೊದಲು ತಿಳಿದುಕೋ ಕಾವೇರಿ ನೀನು. ಅಷ್ಟೇ ಅಲ್ಲ,
ನಮ್ಮ ತನ್ನ ಬಗ್ಗೆ ನಾನು ಸ್ಟಡಿ ಮಾಡ್ತೀನಿ. ಆದರೆ ನೀವು ಮಾತ್ರ ನನ್ನ ಸತಿಯಿಂದ ಸ್ವೀಕರಿಸಿಕೊಳ್ಳಿ ಅಂತ ನಿಮ್ಮ ಅಡಿ ಹಿಡಿದು ಬೇಡ್ಕೊಳ್ತೀನಿ. ಎದ್ದೇಳು ಕಾವೇರಿ, ಈ ಮಾತನ್ನು ನೀನು ಹಿಂತೆಗೆದುಕೋ. ಯಾಕೆಂದರೆ ನನ್ನ ಬದ್ಧ ವೈರಿಯಾಗಿರುವ ನಿನ್ನ ತಂದೆ ನಮಗೆ ನೋವುಂಟು ಮಾಡಬಹುದು ಮತ್ತು ಈ ಬಡವ ನಿನಗೆ ಜೊತೆಯಾಗಲಾರ. ನೋಡಿ, ನನಗೆಷ್ಟೇ ತೊಂದರೆ ಬಂದರೂ ಕೂಡ ನಾನು ನಿಮ್ಮ ಚರಣದಾಸಿಯಾಗೇ ಸಾಯ್ತೀನಿ. ಅದು ಅಲ್ಲದೆ ನಾನು ನಿಮಗೆ ಮನಸ್ಸನ್ನು ಕೊಟ್ಟಾಗಿದೆ. ಮೇಲಾಗಿ ಹೂವು ಎಷ್ಟೇ ಪರಿಮಳ ಬೀಸಿ ಉಪ್ಪರಿಗೆ ಮೇಲೆ ಬೆಳೆದ್ರೂ ಕೂಡ ಅದು ದುಂಬಿಯ ಮುಂದೆ ಸೋಲಲೇಬೇಕು. ಅದರ ಐ ಲವ್ ಯು ಸತ್ಯ, ಐ ಲವ್ ಯು. ಆಯ್ತು, ಈ ಮುಂಜಾನೆಯ ಮಂಜಿನಲ್ಲಿ ಒಂದು ಹಾಡೊಂದು ಹಾಡು. ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸರಿದಂತೆ ಸುಖಿ ಸೇರಿದಾಗ ಅದೇ ಆಶಾಗಿದೆ. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸರಿದಂತೆ ಗಂಡು ಹೆಣ್ಣು ಎಂದೆಂದು ಬಂದುಗುವುದೆಂದೇ ಹುಟ್ಟಿದೆನು ಈ ಪ್ರೀತಿಯ ಅನುರಾಗ. ಏನೋ ಏನು ಕನಸು, ಎಲ್ಲೋ ಎಲ್ಲ ಮನಸ್ಸು, ನಾನು ನೀನು ಹೀಗೆ ಸೇರಿ ಮಾತಾಡುವಾಗ ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸರಿದಂತೆ. ಇಂದ ಪ್ರೇಮ ಬಂದ ಇದೇ ಜೀವ ವೀಣೆಯ ನಾದ. ಪ್ರೇಮ ನಮ್ಮ ಗಾನ, ಪ್ರೇಮ ನಮ್ಮ ಗಾನ. ಭಾವ ಎಲ್ಲ ಕೂಡಿ ಬಂದು ಹಾಡಾದೆ ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸರಿದಂತೆ ಸುದಿ ಸೇರಿದಾಗ ಅದೇ ಆಶಾಗಿದೆ. ಲಾ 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 ಲಾ